ಶಿವಕಾಂತ ಗೌಡನ ಪ್ರವೇಶ ನಿನ್ನ ತಂಗಿ ಸವಿತೆಯ ಚೀಲಕ್ಕೆ ತುಂಬುವೆ ನಾನು ಗರ್ಭದ ವಿಷ ಅಂದರಿನ ಬಾಳು ನಾಶ ಅದನ್ನೆಲ್ಲ ನೋಡಿ ಶಿವಕಾಂತ ಗೌಡನಿಗೆ ಎಲ್ಲೆಲ್ಲ ಸಂತೋಷ मग्गल मग्गल मन जो सरस्पाड़ी बरतार अंत सूर्य मकलिए नाचिके ಪದೇ ಪರಮಾತ್ಮನೆಂದು ಪೂಜೆ ಮಾಡಿ ಅದೇ ಗಂಡನಿಲ್ಲದ ಸಮಯದಲ್ಲಿ ನಿನ್ನೊಂದಿಗೆ ಚಕ್ಕಂದವಾಡುವ ನಿನ್ನಂತ ಹಗನಗೆ ತೇರಿ ಆಗಬೇಕು ನಾಚಿಕೆ ಏ ಸವಿತಾ ನಾಚಿಕೆ ಭಯ ಭಕ್ತಿ ಎಂಬುದು ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ ನನ್ನ ನೆತ್ತ ಹಾಕಿಕೊಂಡವನು ಸುಮ್ಮನೆ ಬಿಟ್ಟಿಲ್ಲ ಬಿಡೋದು ಇಲ್ಲ ನನ್ನೆದೆಯಲ್ಲಿ ಅಚ್ಚಲವಾಗಿ ನಿಚ್ಚಲವಾಗಿ ಹತ್ತುತ್ತಿವೆ ಆ ಹತ್ತು ಸತ್ಯವಾಗಬೇಕಾದರೆ ನಾ ಹತ್ತಲಬೇಕು ನಿನ್ನ ಯೌವನಕ್ಕೆ ಕಾಮದ ಕಿಚ್ಚು ಬಾಯಿ ಬಂಡನನ ಮಗನೇ ನಿನ್ನ ಸೇಡು ಏನೇ ದ್ರೋಣ ನನ್ನನ ಮೇಲೆ ತೀರಿಸಿಕೊಳ್ಳಬೇಕಿತ್ತು ಅದನ್ನು ಬಿಟ್ಟು ಒಂದಿ ಹೆಣ್ಣಿನ ಮೇಲೆ ಈ ರೀತಿ ಬಲಾತ್ಕಾರ ಮಾಡಲು ಬಂದರೆ ನೋಡಿ ಈ ಶಿವಕಾಂತ ಗೌಡನನ್ನು ಮೋಡಿ ನಿನ್ನ ಮೇಲೆ ತೀರಿಸಿಕೊಳ್ಳುವೆ ಸೇಡಿನ ಅಂದಾಗ ನಿನ್ನನ್ನಾಗುವನು ಬುದ್ಧಿ ಕೇಳಿ सविता स्थल के सवाल हाकिन ನಾನು ಬಿಟ್ಟು ಹೋಗಾಕ ನಿನ್ನನ್ನು ತರ ಸೆಂಡ ಅಲ್ಲ ನನ್ನಪ್ಪ ನಮ್ಮವ ನನ್ನ ಗಂಡು ಸೋತ ಹುಡುಚಾರ ಅಯ್ಯೋ ಹೆಣ್ಣೇ ಈಗಲೇ ಮಾಡುವೆ ನಿನ್ನ ದೇಹ ಅಯ್ಯೋ ಅಣ್ಣ ಅಯ್ಯೋ ಅಮ್ಮ ಈಗ ಬದಲಾಯಿಸುವೆ ನಿನ್ನನ್ನ ಬಣ್ಣ ಸವಿತಾ ಕೋಲ್ ಮೆಂಚಿನಂತೆ ಹೊಳೆಯುತ್ತಿರುವ ನಿನ್ನ ರೂಪರಾಶಿಗಳಿಗೆ ನಾ ಹತ್ತಬೇಕ ಸುಖಕ್ಕಿಂತ ಕಷ್ಟಪಟ್ಟು ಅನುಭವಿಸುವ ಸುಖದಾಗಿರು ಮಜಾನೇ ಬ್ಯಾರೆ ಸವಿತಾ ಸಹಕರಿಸಿದ್ರ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಇದಕ್ಕಿಂತ ಚೆನ್ನಾಗಿರ್ತಿತ್ತು ಚಿನ್ನ ರವಿರಾಜ ನಿನ್ನ ಮೇಲೆ ನೋಡಿ ಶಿವಕಾಂತ ಗೌಡನ ಆಟ ನಾನಾದ್ರೂ ಈ ಶಿವಕಾಂತ ಗೌಡನ ಎದುರು ಹಾಕೊಂಡೆ ಅಂತ ಕನಸಿನಲ್ಲಿ ಕೂಡ ಕಾಡಬೇಕು ಅಷ್ಟೇ ಅಲ್ಲ ಕೈಗೆ ಬಿಕ್ಕ
ಭಿಕ್ಷೆ ಪಾತ್ರೆ ಕೊಟ್ಟು ಸ್ಮಶಾನದಲ್ಲಿ ಹುಚ್ಚರಾಗಿ ತಿರುವ ಹಾಗೆ ಮಾಡಲಿಲ್ಲ ನನ್ನ ಹೆಸರು ಶ್ರೀಮಂತ ಸಾಹುಕ ಶಿವಕಾಂತ ಗೌಡನೇ ಅಲ್ಲ ದಯವಿಟ್ಟು ಈ ನಿನ್ನ ತಂಗಿಯನ್ನು ಕ್ಷಮಿಸಿ ಬಿಡಣ್ಣ ದಯವಿಟ್ಟು ತಂಗಿಯನ್ನು ಕ್ಷಮಿಸಿ ಗೌಡನಿಂದ ಆದ ಈ ನನ್ನ ಹೃದಯದ ಗಾಯಕ್ಕೆ ನಾನು ಬಲಿ ಪಶು ಆಗಬೇಕಾಗಿದೆ ನಾನು ಬಲಿ ಪಶು ಆಗಬೇಕಾಗಿದೆ ಈ ನನ್ನ ಸೀಲವನ್ನು ಹಾಳು ಮಾಡಿಕೊಂಡು ಸಮಾಜದಲ್ಲಿ ನಾನು ಹೇಗೆ ಬದುಕಲಿ ಇಲ್ಲ ಧರ್ಮದ ಹುಲಿಗಳಂತೆ ಬದುಕುತ್ತಿರುವ ಈ ನನ್ನ ಅಣ್ಣಂದರಿಗೆ ಈ ಹೇಸಿ ಮುಖವನ್ನು ನಾನು ಹೇಗೆ ತೋರಿಸಲಿ ನಾನು ಬದುಕಬಾರದು ನಾನು ಸಾಯಲೇಬೇಕು ನಾನು ಸಾಯಲೇಬೇಕು ಈ ಹೇಸಿ ಮುಖವನ್ನು ಬಿಟ್ಟುಕೊಂಡು ಈ ಸಮಾಜದಲ್ಲಿ ನಾನು ಬದುಕಬಾರದು ನನ್ನ ಅಣ್ಣಂದರಿಗೆ ಈ ನನ್ನ ಮುಖವನ್ನು ತೋರಿಸಬಾರದು ಹುಲಿಗಳಂತೆ ಬದುಕುತ್ತಿರುವ ನನ್ನ ಅಣ್ಣಂದರ ಮಾನ ಮರ್ಯಾದೆಯಿಂದ ನಾನು ಕಳೆಯಬಾರದು ಎಲ್ಲೋ ಗೌಡ ಈ ವಿಷಯ ಏನಾದ್ರೂ ನನ್ನ ಅಣ್ಣನಿಗೆ ಗೊತ್ತಾಯ್ತು ಅಂದ್ರೆ ನನ್ನ ಸುಮ್ಮನೆ ಬಿಡೋದಿಲ್ಲ ಕಣ್ಣ ನನ್ನ ಸುಮ್ಮನೆ ಬಿಡೋದಿಲ್ಲ ಅಣ್ಣ ಈ ನಿಮ್ಮ ತಂಗಿ ನಿಮ್ಮಿಂದ ಬಹು ದೂರ ಹೊರಟು ಹೋಗ್ತಾ ಇದ್ದಾಳಣ್ಣ ಅಣ್ಣ ದಯವಿಟ್ಟು ನನ್ನ ಕ್ಷಮಿಸಿ ಬಿಡಣ್ಣ ದಯವಿಟ್ಟು ನನ್ನ ತಂಗಿ ಸವಿತಾ ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿರುವ ಈ ನನ್ನ ಅಣ್ಣನಿಗೆ ಒಂದು ಗ್ಲಾಸ್ ಮಜ್ಜಿಗೆ ತೆಗೆದುಕೊಂಡು ಬಾರೆ ಸವಿತಾ ಇಂಥ ವಿಷಯದಲ್ಲಿ ತಮಾಷೆ ಮಾಡುವುದೇ ಬೇಗ ಬಾರಮ್ಮ ನಾನು ಮೊದಲೇ ಸುಸ್ತಾಗಿ ಬಂದಿದ್ದೇನೆ ಯಾಕ ಮಾತನ್ನಿ ನೆಲದ ಮೇಲೆ ಮಲ್ಕೊಂಡಿ ಅಲ್ರಿ ಒಳಗೆ ಮಂಚದ ಮೇಲೆ ಮಲ್ಕೋಬೇಕು ಇಲ್ಲ ನೀನು ಹೇಳಮ್ಮ ಯಾಕೆ ಇಲ್ಲಿ ಮಲ್ಕೊಂಡಿದ್ದೀಯ ಎದ್ದು ಸವಿತಾ ಇದೇನಮ್ಮ ಬಾಯಲ್ಲಿ ರಕ್ತ ಏನಾಗಿದೆಯಮ್ಮ ತಂಗಿ ಎದ್ದೇಳಮ್ಮ ತಂಗಿ ಎದ್ದೇಳು ತಂಗಿ ಗೌಡನ ರೊಂಡವನ್ನೇ ಕಡಿದು ನಿನ್ನ ಪಾದ ಲಡೆಯಲ್ಲಿ
ಬಿಡುತ್ತಿದ್ದೇನಲ್ಲಮ್ಮಾ ಒಬ್ಬಳು ತಂಗಿ ಇದ್ದಾಳೆಂದು ಮರೆಯಬೇಡಲೆ ಮುಂದೊಂದು ದಿನ ಕಿವು ಕಟ್ಟಿಟ್ಟ ಬುದ್ಧಿ ಗತಿ ಒಂಟಿಯನ್ನು ಸಿಕ್ಕಿದ್ದಾಳೆಂದು ಒಬ್ಬಳ ಸೀಲಾರಣ ಮಾಡಿ ಬದುಕುವ ಪ್ರತಿಯೊಂದು ಮಾನವರಿಗೆ ಬಡವ ಶ್ರೀಮಂತ ಎಂಬ ಭೇದ ಭಾವ ತೋರದೆ ನೀನು ಭೇದ ಭಾವ ತೋರದೆ ತಕ್ಕಡಲ್ಲಿಟ್ಟು ತುಲನೆ ಮಾಡಬೇಕಾದ ನೀನು ಬಡವ ಶ್ರೀಮಂತ ಎಂಬ ಭೇದ ಭಾವ ತೋರಿದರೆ ಬದುಕುಳಿಯಬಹುದೇ ನನ್ನಂತ ಬಡ ಸೊಕ್ಕಿನ ಶ್ರೀಮಂತರು ದೇವಸ್ಥಾನಕ್ಕೆ ನಡ್ಕೊಂಡು ಬಂದ್ರೆ ಕಾಲಿಗೆ ಹೊಲು ಸತ್ತೈತಿ ಅಂತೇಳಿ ಕಾಲಿಗೆ ಚಪ್ಪಲಿ ಹಾಕೊಂಡು ದೇವಸ್ಥಾನಕ್ಕೆ ಬರ್ತಾನ ದೇವರ ಮುಂದಿರುವ ಭಿಕ್ಷೆ ಪತ್ತಿಗೆ ದುಡ್ಡು ಬಿಸಾಕ್ತಾನ ಅಧಿಕಾರ ಚಲಾಯಿಸ ಕೇಳ್ತಾನ ನಾ ನಿನಗೆ ವಜ್ರ ವೈಡೂರ್ಯ ಬಂಗಾರದ ಕಿರೀಟ ತಂದು ನಿನ್ನ ತಲೆನಾಗಿಡ್ತೀನಿ ನನಗೆ ಸಿರಿ ಸಂಪತ್ತಿನ ವರದಾನ ಕೊಡು ಎಂದು ಅಂತ ಸೊಕ್ಕಿನ ಶ್ರೀಮಂತನಿಗೆ ನೀನು ಒಲಿದು ಕೊಡುವ ವರದಾನ ಸಿರಿ ಸಂಪತ್ತು ಸುರಿ ಮಳೆ ಅದೇ ನನ್ನಂತ ಬಡ ಜೀವ ದಿನನಿತ್ಯ ನಿನ್ನ ದೇವಸ್ಥಾನಕ್ಕೆ ಪರಿಗಾಲಿನ ನಡ್ಕೊಂಡು ಬಂದ ನಿನಗ ಪರಿಮಳೆ ಉರುಳು ಸೇವೆ ಮಾಡ್ತಾನ ನಿನ್ನ ತಂದೆ ನಿನ್ನ ಪಾದ ಹಿಡಿದು ಬೇಡ್ತಾನ ಭೂಮಿಯು ಬಿರಿಯಲಿ ಗಗನವು ನಡುಗಲಿ ಸಾಗರ ಕೆರಳಲ್ಲಿ ಗಿರಿಗಳೇ ಉರುಳಲಿ ಬಿಡನು ನಿನ್ನ ತಂದೆ ಎಂದು ಪಾದ ಹಿಡಿದು ಬೇಡ್ತಾನ ಅದೇ ನನ್ನಂತ ಬಡವಾಗ ಒಲಿದು ಕೊಡುವ ವರದಾನ ಸಿರಿ ಸಂಪತ್ತಿನ ವರದಾನ ಅಲ್ಲ ಬರೇ ಕಣ್ಣೀರಿನ ತೊಲಿ ಭೂಮಿಗೆ ಜಾರಿದ ಮರುಕ್ಷಣವೇ ಕೆತ್ತುಕೊಂಡೇ ನನ್ನ ಹತ್ತ ತಾಯಿಯನ್ನ ಪ್ರಪಂಚದ ಜ್ಞಾನವನ್ನೇ ಅರಿವು ಮುಂಚೆ ಕಸಿದುಕೊಂಡೇ ನನ್ನ ಹೆತ್ತ ತಂದೆ ತಂದೆ ತಾಯಿಯನ್ನು ಕಳೆದುಕೊಂಡ ನಟ ದೃಷ್ಟ ತಬ್ಬಲಿ ಎಂದು ಹಳೆ ಪಟ್ಟಿಯನ್ನು ಕಟ್ಟಿದೆಯಾ ದೇವ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥನು ದೇಶ ರಕ್ಷಣೆಗೆಂದು ಹೊರಟ ನನ್ನ ತಮ್ಮ ಮರಳಿ ಬಂದು ಅನ್ನ ನನ್ನ ಪ್ರೀತಿಯ ತಂಗಿ ಎಲ್ಲಿ ಎಂದು ಕೇಳಿದರೆ ಎಲ್ಲಿಂದ ತಂದು ಕೊಡಲು ತಂದು ಕೊಡಲಪ್ಪ.
ಫಲಕ್ಕೋಗಿ ಹತ್ತು ನಿಮಿಷ ಮನೆಗೆ ಬರುವುದು ಲೇಟ್ ಆದರೆ ನಮ್ಮ ಅಣ್ಣ ಬರಲಿಲ್ವಲ್ಲ ಅಂತ ಫೋನ್ ಮಾಡಿ ಕೇಳ್ತಿದ್ದೀಯಲ್ಲಮ್ಮ ನನ್ನ ಆಸರಿಕೆ ಬ್ಯಾಸರಿಕೆ ಕೇಳುವರ ನಮ್ಮ ತಂಗಿಯನ್ನು ಉಳಿಸಿಕೊಳ್ಳಲಾರದಂತ ನಟ ತೃಷ್ಟನಾದ ನೀನು ದೇವರಲ್ಲ ನೀನು ಕುಡಿಯಲ್ಲಿರುವುದು ದೇವರಲ್ಲ ಬರೀ ಕಲ್ಲು ನಿನಗೆ ಹಾಕುವ ಪ್ರಸಾದ ಅದು ಪ್ರಸಾದವೇ ಅಲ್ಲ ಅದು ಬರೀ ಮಣ್ಣು ನೋಡಿ ಸಮಾಜದ ನನಗೆ ಬಂದ ಪರಿಸ್ಥಿತಿ ಬೇರಾರಿಗೂ ಬರಬಾರದು ಅದು ಎಂತ ಕಂಟಕ ತಲುಪಿದೆ ಗೊತ್ತಿಲ್ಲ ಚಟ್ಕಿನ ಕೊಪ್ಪ ಗ್ರಾಮದಲ್ಲಿ ಬರೀ ಮುಗ್ಧ ಜೀವಿಗಳೇ ಸಾವನ್ನಪ್ಪಿದ್ದಾರೆ ಒಬ್ಬರ ಜೊತೆಗೆ ಅನ್ಯಾಯವನ್ನು ಮಾಡದ ವ್ಯಕ್ತಿಗಳು ಸಂಬಂಧಿತ ಮುಗ್ಧ ಜೀವಿ ಬಡ ಜೀವಿಗಳನ್ನೇ ಕಸಿದುಕೊಂಡು ಬಿಟ್ಟಿದ್ದಾನೆ ಅದಕ್ಕೆ ನನಗೆ ಬಂದ ಪರಿಸ್ಥಿತಿ ಬೇರಾರಿಗೂ ಬರಬಾರದು ನಾನು ಬದುಕಬಾರದು ನಾನು ಬದುಕಬಾರದು ಬದುಕಿದ್ದರೆ ಬೆಳಗಿನ ಜಾವ ಇದೇ ಸಮಾಜ ಹೇಳುತ್ತದೆ ತಂಗಿಯನ್ನು ಕಳೆದುಕೊಂಡ ನೀನೊಬ್ಬ ನಟ ದೃಷ್ಟ ಎಂದು ಅದಕ್ಕೆ ನಾನಿನ್ನು ಬದುಕಬಾರದು ನಾನಿನ್ನು ಬದುಕಬಾರದು ನಿಮ್ಮ ಎಷ್ಟು ಸಲ ಹೇಳ್ಬೇಕು ಸೌಂಡ್ ಮಾಡಬೇಡ ಅಂತ ಒಮ್ಮೆ ಹೇಳಿದ್ರೆ ಅರ್ಥ ಆಗಲ್ಲ ಅದೇ ಪದೇ ಅದನ್ನ ಮಾಡ್ತೀಯಲ್ಲ ನಾನು ಓದ್ಸದೇನಂತ ಮಾಡ್ತೀಯನ್ನ ಏಯ್ ನಮ್ಮ ತಂಗಿ ನಿದ್ದೆ ಮಾಡಕತ್ತ ಸುಮ್ಮನೆ ಕುಂದ್ರೆ ನಮ್ಮ ತಂಗಿ ನಿದ್ದೆ ಮಾಡಕತ್ತ ಅಕ್ಕಿಗೆ ಇಷ್ಟ ಪಾದ್ರ ನಾ ತಡ್ಕೊಳಕಾಗಲ್ರು ನಮ್ಮ ತಂಗಿ ಮಕ್ಕೊಂಡ ನಾನೀಗ ಅಕ್ಕಿ ಲಾಲಿ ಆಡಕತ್ತೀನಿ Oh
अय्यो नूत तंगी you
Do the music, do the music.